ಹಾಯ್, ನಾನು ಸುದೀಪ್ ಫ್ರಮ್ ಟೆಕ್ ಇನ್ ಕನ್ನಡ. ಗಮನಿಸ್ತಾ ಇದ್ರೆ ಇವತ್ತು ನನ್ನ ಮುಂದೆ ಒಂದು ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ ಇರುವಂಥದ್ದು. ಇದಕ್ಕಿಂತ ಮುಂಚೆ ಅನೇಕ ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ನ ಅನ್ಬಾಕ್ಸ್ ಮಾಡಿದ್ದೀನಿ. ಆದರೆ ಇದರ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ಇದು ನಮ್ಮ ಭಾರತದ ಕಂಪನಿ ಒಂದು ಲಾಂಚ್ ಮಾಡಿರುವಂಥ ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ ಆಗಿರುವಂಥದ್ದು. ಯುರೇಕಾ ಫೋರ್ಬ್ಸ್ ಇವರು ಲಾಂಚ್ ಮಾಡಿರುವಂಥ ರೋಬೋ ಎಲ್ವ್ಯಾಕ್ ವಾಯ್ಸ್ ಅಂತ ಒಂದು ಮಾಡೆಲ್ನ ಹೆಸರು. ಇದು ಕೂಡ ನಿಮಗೆ ಮಾಪಿಂಗನ್ನು ಮಾಡುತ್ತೆ ಮತ್ತು ವ್ಯಾಕ್ಯೂಮ್ ಕ್ಲೀನ್ನ ಕೂಡ ಮಾಡುತ್ತೆ. ಜೊತೆಗೆ ಇದು ವೆಟ್ ಮಾಪಿಂಗನ್ನು ಕೂಡ ಮಾಡುತ್ತೆ. ಏನಾದರೂ ಕೆಳಗೆ ನೀರು ಚೆಲ್ಲಿದೆ ಅಂತಂದರೆ ಅಥವಾ ಏನೋ ಒಂದು ವೆಟ್ ವಸ್ತು ಚೆಲ್ಲಿದೆ ಅಂದರೂ ಕೂಡ ಅದನ್ನು ಕೂಡ ಕ್ಲೀನ್ ಮಾಡುತ್ತೆ. ಮತ್ತು ಇದರಲ್ಲೂ ಕೂಡ ನಿಮಗೆ ಲೇಸರ್ ಸೆನ್ಸಾರ್ಗಳಿರುವಂಥದ್ದು 1 ಸೆಂಟಿಮೀಟರ್ ಪ್ರೆಸಿಷನ್ನಲ್ಲಿ ಈ ಒಂದು ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ ಕ್ಲೀನ್ನ ಮಾಡುತ್ತೆ. ನಾನದು ತುಂಬ ಎಕ್ಸೈಟ್ ಆಗಿದ್ದೀನಿ. ಸೊ ಗಮನಿಸ್ತಾ ಇದ್ದೀರಾ, ಈ ಒಂದು ಬಾಕ್ಸ್ ನಾನಿವತ್ತು ಅನ್ಬಾಕ್ಸ್ ಮಾಡ್ತೀನಿ ಮತ್ತು ನನ್ನ ಫಸ್ಟ್ ಇಂಪ್ರೆಷನ್ ಯೂಸ್ ಮಾಡಿ ನನ್ನ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಬೋದು. ಮೊದಲನೇದಾಗಿ ನಾನು ಅನ್ಬಾಕ್ಸ್ ಮಾಡೋಣ. ಗಮನಿಸ್ತಾ ಇದ್ರ ಮೇಲೆ ಒಂದು ಸಣ್ಣ ಟೇಪ್ ಹಾಕಿದರೆ ಡಿಯರ್ ಸಂದೀಪ್ ಎನ್ ಎಂ ನನ್ನ ಹೆಸರನ್ನ ಹಾಕಿ ಸ್ಪೆಷಲ್ ಆಗಿ ಒಂದು ಟೇಪ್ ಹಾಕಿ ಕಳಿಸಿದ್ರೆ ವೆಲ್ಕಮ್ ಟು ದ ಯುರೇಕಾ ಫೋರ್ಬ್ಸ್ ಫ್ಯಾಮಿಲಿ ಅಂತ ಇರುವಂಥದ್ದು. ಓಕೆ, ಯೂಶಲಿ ಗೊತ್ತಿಲ್ಲ, ಮೋಸ್ಟ್ಲಿ ನಮಗೆ ಅಂದ್ಬಿಟ್ಟು ಸ್ಪೆಷಲ್ ಆಗಿ ಈ ರೀತಿ ಒಂದು ಟೇಪನ್ನು ಹಾಕಿರ್ತಾರೆ. ಸೊ ಓಕೆ, ಈ ಒಂದು ಬಾಕ್ಸನ್ನು ಓಪನ್ ಮಾಡಿದ ತಕ್ಷಣ ಇದ್ರ ಮೇಲ್ಗಡೆ ಒಂದು ಯೂಸರ್ ಮ್ಯಾನ್ಯುಯಲ್ ಇರುವಂಥದ್ದು ಗಮನಿಸ್ತಾ ಇದ್ದೀರಾ. ಅದನ್ನು ಬಿಟ್ಟರೆ ಡೈರೆಕ್ಟಾಗಿ ಈ ಒಂದು ವ್ಯಾಕ್ಯೂಮ್ ಕ್ಲೀನರ್ ನಿಮಗೆ ಸಿಗ್ತಾ ಇರುವಂಥದ್ದು. ಅಷ್ಟೊಂದು ವೆಯ್ಟ್ ಇಲ್ಲ ಆ್ಯಕ್ಚುಲಿ, ಮ್ಯಾಟ್ ಫಿನಿಷನ್ನು ಹೊಂದಿರುವಂಥದ್ದು ಆಯಿತಾ. ಸೊ ಅದರಿಂದ ಸ್ವಲ್ಪ ಸ್ಕ್ರ್ಯಾಚ್ ಆದರೂ ಕೂಡ ಮತ್ತು ಧೂಳಾದರೂ ಕೂಡ ಅಷ್ಟೊಂದು ಕಾಣಲ್ಲ ಆಯಿತಾ. ಎಷ್ಟೋ ಕಡೆ ಗ್ಲಾಸ್ ಫಿನಿಷನ್ ಕೊಟ್ಟಿರ್ತಾರೆ, ಆ ಟೈಮಲ್ಲಿ ನಿಮಗೆ ಸ್ವಲ್ಪ ಸ್ಕ್ರ್ಯಾಚ್ ಆಗಿ ಧೂಳು ಬೀರು ಹೆದ್ದೆ ಅದು ಕಾಣುತ್ತೆ. ಸೊ ಒಂದು ಒಳ್ಳೆಯ ವಿಷಯ ಅಂತೀನಿ. ಬಿಲ್ಡ್ ಕ್ವಾಲಿಟಿ ಫಸ್ಟ್ ಲುಕ್ಕಲ್ಲಿ ಫಸ್ಟ್ ಇಂಪ್ರೆಷನಲ್ಲಿ ಇಷ್ಟ ಆಗಿದೆ. ನೋಡೋಣ ಆಮೇಲೆ ಹೆಂಗೆ ಅನಿಸುತ್ತೆ ಅಂತ. ಮತ್ತು ನಿಮಗಿದ್ರು ಕೆಳಗಡೆ ಕ್ಲೀನ್ ಮಾಡೋದಕ್ಕೆ, ಕಸ ಗುಡಿಸೋದಕ್ಕೆ ಯಾವ ರೀತಿ ಬರಲಿರುತ್ತೋ ಆ ರೀತಿ ಈ ವೀಲ್ ಕೆಲಸವನ್ನು ಮಾಡ್ತೇವೆ. ಇದನ್ನು ನಾವು ಅದ್ರ ಕೆಳಗಡೆ ಹಾಕಬೇಕಾಗತ್ತೆ, ಅದ್ರ ಬಗ್ಗೆ ಆಮೇಲೆ ಮಾತನಾಡ್ತೀನಿ. ಮತ್ತು ಇದರಲ್ಲಿ ಚಾರ್ಜಿಂಗ್ ಡಾಕ್ ಇರುವಂಥದ್ದು. ಸೊ ಈ ಒಂದು ಚಾರ್ಜಿಂಗ್ ಡಾಕ್ ಆಟೋಮೆಟಿಕ್ ಚಾರ್ಜಿಂಗ್ ಡಾಕ್ ಆಯಿತಾ. ನೀವು ಈ ಒಂದು ರೋಬೋಟ್ ಚಾರ್ಜ್ ಕಡಿಮೆ ಆದ ತಕ್ಷಣ ಆಟೋಮೆಟಿಕ್ಕಾಗಿ ಒಂದು ಚಾರ್ಜಿಂಗ್ ಡಾಕ್ ಹೋಗ್ಬಿಟ್ಟು ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಮತ್ತೊಂದು ಪವರ್ ಅಡಾಪ್ಟರ್ ಕೂಡ ಇರುವಂಥದ್ದು. ಈ ಒಂದು ಚಾರ್ಜಿಂಗ್ ಡಾಕ್ಗೆ ನಾವು ಈ ಒಂದು ಪವರ್ ಅಡಾಪ್ಟರ್ನ ಹಾಕಬೇಕಾಗತ್ತೆ. ನಂತರ ಒಂದು ರಿಮೋಟ್ ಕೂಡ ಇರುವಂಥದ್ದು ಆಯಿತಾ. ಸೊ ಒಂದು ಖುಷಿ ವಿಷಯ ಏನಪ್ಪ ಅಂತಂದರೆ, ನಮ್ಮಲ್ಲಿ ಎಷ್ಟು ಜನ ಅಪ್ಪ ಅಮ್ಮ ಇರ್ತಾರೆ, ಅಜ್ಜಿ ತಾತ ಎಲ್ಲ ಇರ್ತಾರೆ ಆಯಿತಾ. ಅವರಿಗೆಲ್ಲ ಸ್ಮಾರ್ಟ್ಫೋನ್ ಮುಖಾಂತರ ಕಂಟ್ರೋಲ್ ಮಾಡೋದು ಸ್ವಲ್ಪ ಡಿಫಿಕಲ್ಟಿ, ಕಷ್ಟ ಅಂತ ಅನ್ನಿಸ್ಬೋದು. ಅವರು ಈ ಒಂದು ರಿಮೋಟ್ನ ಮುಖಾಂತರ ಆರಾಮಾಗಿ ಈ ಒಂದು ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ನ ಯೂಸ್ ಮಾಡ್ಕೊಬೋದು. ಒಂದು ರೀತಿ ಸಣ್ಣ ಟಿ ವಿ ರಿಮೋಟ್ ಥರ ತುಂಬ ಸಿಂಪಲ್ ಆಗಿರುವಂಥದ್ದು. ಇದರಲ್ಲೇ ಪ್ರತಿಯೊಂದನ್ನು ಕಂಟ್ರೋಲ್ ಮಾಡ್ಬೋದು. ಸೊ ಎಲ್ಡರ್ಗಳಿಗೆ, ದೊಡ್ಡವರಿಗೆ ತುಂಬ ಹೆಲ್ಪ್ ಆಗುತ್ತೆ ನನಗೆ ಅನ್ನಿಸ್ದಂಗೆ. ನಂತರ ಕ್ಲೀನಿಂಗ್ ಬ್ರಷ್ ಇರುವಂಥದ್ದು, ಫಿಲ್ಟ್ರ್ ಮತ್ತು ಕ್ಲೀನಿಂಗ್ ಬ್ರಷ್ ಇದೆ. ಸೊ ಏನಾದರೂ ಸಣ್ಣ ಸಣ್ಣ ಜಾಗಗಳಲ್ಲಿ ಕ್ಲೀನ್ ಮಾಡೋದಕ್ಕೆ ಇದನ್ನು ನಾವು ಯೂಸ್ ಮಾಡ್ಕೊಬೋದು. ನಂತರ ಈ ಒಂದು ಬಾಕ್ಸಲ್ಲಿ 2-in-1 ಅಂದ ತಕ್ಷಣ ಗೊತ್ತಾಗಿರುತ್ತೆ ಎಷ್ಟು ಜನಕ್ಕೆ. ನೀವು ಮಾಪಿಂಗಿಗೆ ನೀರನ್ನು ಕೂಡ ಇಲ್ಲೇ ಹಾಕ್ಬೋದು ಮತ್ತು ಡಸ್ಟ್ ಕಲೆಕ್ಟ್ರ್ ಕೂಡ ಇದೆ ಆಗಿರುವಂಥ. ಡಸ್ಟ್ ಎಲ್ಲ ಏನು ಇದರೊಳಗೆ ಕಲೆಕ್ಟ್ ಆಗುತ್ತೆ ಮತ್ತು ನೀರೇನಿದೆ ಅದು ನೀವು ಇಲ್ಲಿಗೆ ಹಾಕಿದ್ರೆ ಇದರೊಳಗೆ ಈ ಟ್ಯಾಂಕಿಂದ ತೊಗೊಂಡ್ಬಿಟ್ಟು ಮಾಪಿಂಗನ್ನು ಮಾಡುತ್ತೆ. ಮತ್ತು ಇದರಲ್ಲೇ ನಿಮಗೆ ಮಾಪಿಂಗ್ ಪ್ಯಾಡ್ಸ್ಗಳನ್ನ ಕೊಟ್ಟಿರುವಂಥದ್ದು. 2 ಮಾಪಿಂಗ್ ಪ್ಯಾಡ್ ಇದೆ. ಇದಕ್ಕೆ ನೀವು ಹಾಕೊಂಬಿಟ್ಟು ಇಲ್ಲಿ ವೆಲ್ಕ್ರೋ ಇರುತ್ತೆ. ಸೊ ಆಟೋಮೆಟಿಕ್ ಜಸ್ಟ್ ಹಿಂಗೆ ಹಾಕಿದರೆ ಸಾಕು. ಸೊ ನೀವು ಆರಾಮಾಗಿ ಅದಕ್ಕೆ ರೋಬೋಟಿಗೆ ಅಟ್ಯಾಚ್ ಮಾಡಿ ಮನೆ ಒರೆಸೋದಕ್ಕೆ ಶುರು ಮಾಡ್ಬೋದು. ಇದನ್ನು ಬೇಕಾದರೆ ಇದು ಕೊಳೆ ಆಯಿತು ಅಂತ ಅಂದರೆ, ಟೇರ್ ಆಯಿತು ಅಂತ ಅಂದರೆ ಬೇಕಾದ್ರೆ ನೀವು ಸಪ್ರೇಟಾಗಿ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ಇದಿಷ್ಟೇ ಈ ಒಂದು ಬಾಕ್ಸ್ ಒಳಗಿರುವಂಥದ್ದು, ಬೇರೇನು ನಿಮಗೆ ಸಿಗ್ತಾ ಇಲ್ಲ. ಸೊ ಈಸಿಯಾಗಿ ನಾವು ಈ ಒಂದು ಫಿನ್ಸ್ಗಳು ಏನಿದೆ ಅಲ್ವಾ ಇದನ್ನು ಅಟ್ಯಾಚ್ ಮಾಡ್ಬೋದು. ಎಕ್ಸ್ಟ್ರಾ 2 ಬೇರೆ ಕೊಟ್ಟಿದ್ದಾರೆ, 2 ಎಕ್ಸ್ಟ್ರಾ ಫಿನ್ಸ್ಗಳನ್ನ ಬೇರೆ ಕೊಟ್ಟಿದ್ದಾರೆ. ಸೊ ಅದನ್ನು ನೀವು ಅಟ್ಯಾಚ್ ಮಾಡ್ಕೊಬೋದು. ಆಲ್ರೆಡಿ ಇದರೊಳಗೆ ಒಂದು ಬರೀ ನೀವು ಡಸ್ಟನ್ನು ಮಾಡ್ತೀರಾ ಅಂತ ಅಂದರೆ ಮನೆ ಒರೆಸಲ್ಲ, ಮಾಪಿಂಗ್ ಮಾಡಲ್ಲ, ಜಸ್ಟ್ ಕಸ ಗುಡಿಸ್ತೀರಾ ಅಂತ ಅಂದರೆ ಈ ಒಂದು ಟ್ಯಾಂಕನ್ನು ಬೇಕಾದ್ರೆ ನೀವು ಯೂಸ್ ಮಾಡ್ಕೊಬೋದು. ಎಕ್ಸ್ಟ್ರಾ ಒಂದು ಟ್ಯಾಂಕನ್ನು ಆಗಲಿ ಅದನ್ನು ಕೊಟ್ಟಿದ್ದಾರೆ. ಸೊ 2-in-1 ಮಾಪಿಂಗು ಮತ್ತು ಡಸ್ಟ್ ಕಲೆಕ್ಟ್ರು 2 ಕೂಡ ಇದರಲ್ಲೇ ಇರುತ್ತೆ. ಸೊ ಇದನ್ನು ಈ ರೀತಿ ಅಟ್ಯಾಚ್ ಮಾಡ್ಬೋದು ನೀವು. ಓಕೆ, ಗಮನಿಸ್ತಾ ಇದ್ರೆ ಈ ಒಂದು ಯುರೇಕಾ ಫೋರ್ಬ್ಸ್
ರೋಬೋ ಎಲ್ವ್ಯಾಕ್ ವಾಯ್ಸ್ ಈ ಒಂದು ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ ನಿಮ್ಗೆ ಈ ರೀತಿ ನೋಡೋ ಸಿಗ್ತಾ ಇರುವಂಥದ್ದು. ಸುಮಾರು ಒಂದು 2 ದಿನದಿಂದ ಈ ಒಂದು ವ್ಯಾಕ್ಯೂಮ್ ಕ್ಲೀನರ್ನ ಯೂಸ್ ಮಾಡ್ತಾ ಇದ್ದೀನಿ ಆಯಿತಾ. ನಾನು ಯೂಸ್ ಮಾಡ್ದಂಗೆ ಈ ಒಂದು ರೋಬೋಟಿಕ್ ವ್ಯಾಕ್ಯೂಮ್ ಕ್ಲೀನರ್ನ 2 ರೀತಿಯಲ್ಲಿ ನೀವು ಚಾರ್ಜ್ ಮಾಡ್ಬೋದು. ಒಂದು ಚಾರ್ಜಿಂಗ್ ಡಾಕ್ನ ಮುಖಾಂತರ ಮತ್ತು ಇನ್ನೊಂದು ಡೆಡಿಕೇಟೆಡ್ ಚಾರ್ಜಿಂಗ್ ಪೋರ್ಟ್ನ ಕೂಡ ಕೊಟ್ಟಿರುವಂಥದ್ದು ಆಯಿತಾ. ಡೈರೆಕ್ಟಾಗಿ ಈ ಒಂದು ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ನ ಚಾರ್ಜ್ ಮಾಡ್ಬೋದು. ಸೂಪರ್ ವಿಷಯ, 2 ರೀತಿಯಲ್ಲಿ ಚಾರ್ಜ್ ಮಾಡ್ಬೋದು ಅಂತ ಅಂದರೆ. ಮತ್ತು ಒಂದು ಪವರ್ ಬಟನ್ನ ಕೂಡ ಕೊಟ್ಟಿರುವಂಥದ್ದು, ಇಲ್ಲೇ ನೀವು ಆನ್ ಆಫ್ನ ಡೈರೆಕ್ಟಾಗಿ ಮಾಡ್ಕೊಬೋದು. ಜೊತೆಗೆ ಈ ಒಂದು ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ನ ಅಲೆಕ್ಸಾ ಮುಖಾಂತರ ಕೂಡ ನೀವು ಕಂಟ್ರೋಲ್ ಮಾಡ್ಬೋದು. ಕಮಾಂಡ್ ಕೊಡ್ತೀನಿ, ನೀವೇ ಗಮನಿಸ್ತೀರಾ. ಅಲೆಕ್ಸಾ ಲಾಂಚ್ Forbes Robo. Welcome to Forbes Robo. Forbes Robo can controls your robotic vacuum cleaner. You can say things like start cleaning, start charging or stop cleaning. The robot will work as you say. What would you like me to do? Start cleaning. Start Forbes cleaning. Robo is cleaning. Start relocation. ನೋಡ್ಬೋದು. ಸೊ ಈ ರೀತಿ Stop cleaning. ಅಲೆಕ್ಸಾ ಮುಖಾಂತರ ಕೂಡ ಈ ಒಂದು ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ನ ಕಂಟ್ರೋಲ್ ಮಾಡ್ಬೋದು. ಇದರಲ್ಲೇ ಅಲೆಕ್ಸಾ ಮುಖಾಂತರ ನಾವು ಸ್ಟಾರ್ಟ್ ಕ್ಲೀನಿಂಗ್ ಅಂತೇಳಿ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು, ಸ್ಟಾಪ್ ಕ್ಲೀನ್ ಮಾಡೋದನ್ನು ಸ್ಟಾಪ್ ಮಾಡ್ಬೋದು, ಮತ್ತು ಚಾರ್ಜಿಂಗ್ ಸ್ಟೇಷನ್ಗೆ ಹೋಗು ಅಂತಂದ್ರೆ ಅದೇ ಆಟೋಮೆಟಿಕ್ ಚಾರ್ಜಿಂಗ್ ಸ್ಟೇಷನ್ಗೆ ಹೋಗುತ್ತೆ. ಈ ಮುಖಾಂತರ ಆರಾಮಾಗಿ ಅಲೆಕ್ಸಾ ಮುಖಾಂತರ ಕಂಟ್ರೋಲ್ ಮಾಡ್ಬೋದು. ಮತ್ತು ಅಪ್ಲಿಕೇಶನ್ ಸಪೋರ್ಟ್ ಕೂಡ ಇರುವಂಥದ್ದು ಆಯಿತು. ಅಪ್ಲಿಕೇಶನ್ ತುಂಬ ಚೆನ್ನಾಗಿ ತುಂಬ ಸ್ಮೂತಾಗಿ ಕೆಲಸವನ್ನು ಮಾಡುತ್ತೆ. ಆ ಒಂದು ಅಪ್ಲಿಕೇಶನಲ್ಲಿ ಮ್ಯಾಪ್ಗಳು, ಸೊ ಈ ಒಂದು ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ ಇರುವಂಥ ಸೆನ್ಸರ್ನ ಮುಖಾಂತರ ನಮ್ಮ ಮನೆಯನ್ನು ಅದೇ ಆಟೋಮೆಟಿಕ್ ಮ್ಯಾಪ್ ಮಾಡಿಕೊಳ್ಳುತ್ತೆ. ಅಪ್ ಟು 3 ಮ್ಯಾಪ್ಗಳನ್ನು ನಾವು ಒಂದು ಅಪ್ಲಿಕೇಶನಲ್ಲಿ ಸೇವ್ ಮಾಡ್ಬೋದು. ಮತ್ತು ಅದರಲ್ಲೂ ಕೂಡ ಈ ಒಂದು ಸೆಕ್ಷನ್ ಪವರ್ನ ಲೆವೆಲ್ನ ನಾವೇ ಮ್ಯಾಕ್ಸಿಮಮ್ ಟರ್ಬೋ ಇದೆಲ್ಲ ನಾವೇ ಸೆಟ್ ಮಾಡ್ಬೋದು. ಮತ್ತು ಮಾಪಿಂಗ್ನ ಒಂದು ಲೆವೆಲ್ ಕೂಡ ಎಷ್ಟು ನೀರು ಹೊರಗಡೆ ಹೋಗ್ಬೇಕು ಅದನ್ನು ಕೂಡ ನಾವು ಸೆಟ್ ಮಾಡ್ಕೊಬೋದು. ಜೊತೆಗೆ ಒಂದು ಪರ್ಟಿಕ್ಯುಲರ್ ಏರಿಯಾ, ಯಾವುದೋ ಒಂದು ಪರ್ಟಿಕ್ಯುಲರ್ ಏರಿಯಾ ಮಾತ್ರ ನಾವು ಕ್ಲೀನ್ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂದರೆ ಅಪ್ಲಿಕೇಶನ್ ಮುಖಾಂತರ ಸೆಟ್ ಮಾಡ್ಬೋದು. ಆ ಜಾಗವನ್ನು ಮಾತ್ರ ಅದು ಕ್ಲೀನ್ ಮಾಡುತ್ತೆ. ಮತ್ತು ರಿಸ್ಟ್ರಿಕ್ಟೆಡ್ ಏರಿಯಾ ಕೂಡ ಸೆಟ್ ಮಾಡ್ಕೊಬೋದು. ಆ ಜಾಗಕ್ಕೆ ಹೋಗಲ್ಲ ಇದು ರಿಸ್ಟ್ರಿಕ್ಟ್ ಮಾಡಿದ್ರೆ ನೀವು. ಸೊ ಅಪ್ಲಿಕೇಶನ್ ತುಂಬ ಸ್ಮೂತಾಗಿ ಕೆಲಸ ಮಾಡಿ ತುಂಬ ಚೆನ್ನಾಗಿರುವಂಥದ್ದು ನನಗೆ ಹೆವಿ ಇಂಪ್ರೆಸಿವ್ ಅನ್ನಿಸ್ತು. ಮತ್ತು ಅಪ್ಲಿಕೇಶನ್ ಮುಖಾಂತರ ಆಗಿರ್ಬೋದು ಅಥವಾ ಈ ಒಂದು ರಿಮೋಟ್ನ ಮುಖಾಂತರ ನಾವು ಒಂದು ಪರ್ಟಿಕ್ಯುಲರ್ ಟೈಮಿಗೆ, ಸೊ ನಾವು ಬೆಳಗ್ಗೆ ಹೇಳೋಕ್ಕಿಂತ ಮುಂಚೆ ಈ ಒಂದು ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ ಕ್ಲೀನ್ ಮಾಡಬೇಕು ಅಂತಂದರೆ ಟೈಮಿಂಗ್ ಸೆಟ್ ಮಾಡಿಬಿಟ್ರೆ ನಾವು ಹೇಳೋಕ್ಕಿಂತ ಮುಂಚೆನೇ ಈ ಒಂದು ರೋಬೋಟ್ ಕ್ಲೀನ್ ಮಾಡುತ್ತೆ ಮನೆಯನ್ನು ಮತ್ತು ಒರೆಸುತ್ತೆ ನೆಲವನ್ನು. ಮತ್ತು ರಾತ್ರಿ ಮಲಗಾದ್ಮೇಲೆ ನಾವು ಅಥವಾ ರಾತ್ರಿ ಓವರ್ ನೈಟ್ ಕ್ಲೀನ್ ಮಾಡಬೇಕು ಅಂತಂದ್ರೆ ಅದನ್ನು ಕೂಡ ನೀವು ಆ ಒಂದು ಟೈಮ್ಗನ್ನು ಸೆಟ್ ಮಾಡಿಬಿಟ್ರೆ ಪ್ರತಿಯೊಂದು ಕೆಲಸವನ್ನು ಮಾಡುತ್ತೆ. ಅದಷ್ಟೇ ಅಲ್ಲ, ಒಂದು ಡೆಡಿಕೇಟೆಡ್ ರಿಮೋಟ್ನ ಕೂಡ ಕೊಟ್ಟಿರುವಂಥದ್ದು ಆಯಿತಾ. ಸೊ ನಮ್ಮಲ್ಲಿ ಏಜ್ ಆಗಿರೋರು ಇದ್ದಾರೆ ಅಂತ ಅಂದರೆ, ಎಷ್ಟು ವಯಸ್ಸಾಗಿದೆ ಅಪ್ಪ ಅಮ್ಮಂಗೆ, ಅಜ್ಜಿ ತಾತಂಗೆ ವಯಸ್ಸಾಗಿದೆ ಅಂತಂದರೆ ಅಂಥವ್ರಿಗೆ ಒಂದು ಅಲೆಕ್ಸಾ ಆಗಲಿ ಅಥವಾ ನಮ್ಮ ಫೋನ್ ಮುಖಾಂತರ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ಅದರಿಂದ ಈ ಒಂದು ರಿಮೋಟ್ ತುಂಬ ಹೆಲ್ಪ್ ಆಗುತ್ತೆ ಆಯಿತಾ. ಏಜ್ ಆಗಿರೋರಿಗೆ ಹೆವಿ ಹೆಲ್ಪ್ ಆಗುತ್ತೆ. ಈ ಒಂದು ರಿಮೋಟ್ನ ಮುಖಾಂತರ ನೀವು ಈ ಒಂದು ರೋಬೋಟ್ನ ಕಂಟ್ರೋಲ್ ಮಾಡ್ಬೋದು, ಆನ್ ಮಾಡ್ಬೋದು, ಆಫ್ ಮಾಡ್ಬೋದು, ಚಾರ್ಜಿಂಗ್ ಸ್ಟೇಷನ್ಗೆ ಹೋಗೋ ರೀತಿ ಮಾಡ್ಬೋದು, ಕ್ಲಾಕ್ನ ಕೂಡ ಸೆಟ್ ಮಾಡ್ಬೋದು. ಮತ್ತು ಪವರ್ ಎಷ್ಟು ಸೆಕ್ಷನ್ ಪವರ್ ಬೇಕು ಅದನ್ನು ಇದರಲ್ಲಿ ಕಂಟ್ರೋಲ್ ಮಾಡ್ಬೋದು. ಲೊಕೇಶನ್ ಇದನ್ನು ಪ್ರೆಸ್ ಮಾಡಿದ್ರೆ ಎಲ್ಲಿದೆ ಅಂತ ಹೇಳುತ್ತೆ, ಇದೆ ನಾನು ಎಲ್ಲಿದ್ದೀನಿ ಅಂತ ಈ ಒಂದು ರೋಬೋಟ್ ಹೇಳುತ್ತೆ. ಮತ್ತು ಮಾಪಿಂಗ್ ಎಷ್ಟು ವಾಟರ್ ಕೆಳಗೆ ಹೋಗಬೇಕು, ಮಾಪಿಂಗ್ ಯಾವ ಲೆವೆಲ್ ಆಗಬೇಕು ಅದನ್ನು ಕೂಡ ಈ ಒಂದು ರಿಮೋಟ್ನಲ್ಲಿ ಕಂಟ್ರೋಲ್ ಮಾಡ್ಬೋದು. ಸೊ ಕ್ರೇಜಿ ವಿಷಯ ಅಂತೀನಿ. ಮತ್ತು ನಾನು ಆಗಲಿ ಹೇಳ್ದಂಗೆ ಈ ಒಂದು ವ್ಯಾಕ್ಯೂಮ್ ಕ್ಲೀನರ್ ಮಾಪಿಂಗನ್ನು ಕೂಡ ಮಾಡಿದೆ. ವೆಟ್ ಮಾಪಿಂಗ್, ಏನಾದರೂ ನೀರಿನ ಏನಾದ್ರು ಚೆಲ್ಲಿದೆ ಅಂತ ಅಂದರೆ, ಏನೋ ಸಾಂಬಾರು ಅದು ಇದು ಏನೋ ಚೆಲ್ಲಿದೆ ಅಂತಂದರೆ ಆಟೋಮೆಟಿಕ್ ಅದನ್ನು ಕ್ಲೀನ್ ಮಾಡುತ್ತೆ. ಕಸ ಇದೆ ಅಂತಂದರೆ ಅದನ್ನು ಕೂಡ ಎತ್ತುತ್ತೆ. ಇನ್ನು ಇದಾದ ನಂತರ ಈ ಒಂದು ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ನ ಬ್ಯಾಟ್ರಿ ಏನಾದರೂ ಲೋ ಆಯಿತು ಅಂದರೆ ಆಟೋಮೆಟಿಕ್ಕಾಗಿ ಈ ಒಂದು ರೋಬೋಟ್ ಚಾರ್ಜಿಂಗ್ ಡಾಕ್ ಹೋಗ್ಬಿಟ್ಟು ಅದೇ ಚಾರ್ಜ್ ಮಾಡ್ಕೊಳ್ಳುತ್ತೆ. ಚಾರ್ಜ್ ಆದ ತಕ್ಷಣ ಅದೇ ಆಟೋಮೆಟಿಕ್ಕಾಗಿ ಕ್ಲೀನ್ ಮಾಡೋದಕ್ಕೆ ಶುರು ಮಾಡಿದೆ. ಸೊ ನಾವು ತೊಗೊಂಡೋಗ್ಬಿಟ್ಟು ಚಾರ್ಜ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ಒಂದು ಒಳ್ಳೆ ವಿಷಯ. ಆಬ್ವಿಯಸ್ಲಿ ಎಲ್ಲ ಒಂದು ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ಲು ಕೂಡ ಇತ್ತೀಚೆಗೆ ಈ ಒಂದು ಫೀಚರ್ ನಿಮಗೆ ಸಿಗುತ್ತೆ. ಇನ್ನು ಈ ಒಂದು ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ನಲ್ಲಿ 1400 PA ಸಕ್ಷನ್ ಪವರ್ ಇರುವಂಥದ್ದು ಆಯಿತಾ. ತುಂಬ ಪವರ್ಫುಲ್ ಆಗಿರುವಂಥ ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್. ಸಣ್ಣ ಸಣ್ಣ ಪಾರ್ಟಿಕಲ್ನ ಕೂಡ ಇದು ನಿಮಗೆ ಸಕ್ ಮಾಡುತ್ತೆ, ಕ್ಲೀನ್ ಮಾಡುತ್ತೆ. ಸೊ 0.0003 ಸೆಂಟಿಮೀಟರ್ಗಿಂತ ಸಣ್ಣ ಡಸ್ಟ್ ಪಾರ್ಟಿಕಲ್ನ ಸಕ್ ಮಾಡಬಲ್ಲಂಥ ಸಾಮರ್ಥ್ಯ ಈ ಒಂದು ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ ಇರುವಂಥದ್ದು. ಸೊ ಒಂದು ಒಳ್ಳೆಯ ವಿಷಯ. ಮತ್ತು ಈ ಒಂದು ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ ನಿಮಗೆ 500 ml ಡಸ್ಟ್ ಚೇಂಬರ್ ಕೂಡ ಇದೆ. ಸೊ ನನಗನ್ನಿಸ್ದಂಗೆ ಒಂದು 2 ದಿನ ಹೆವಿ ಜಾಸ್ತಿ ಡಸ್ಟ್ ಇಲ್ಲ ಅಂತಂದರೆ 1-2 ದಿನಕ್ಕೊಂದ್ಸಲ ನೀವು ಈ ಒಂದು ಡಸ್ಟ್ ಕಂಟೈನರ್ನ ಟ್ಯಾಂಕನ್ನು ನೀವು ಕ್ಲೀನ್ ಮಾಡಬೇಕಾಗಿ ಬರ್ಬೋದು.
ಇನ್ನು ಸೆನ್ಸರ್ ಬಗ್ಗೆ ಮಾತನಾಡಬೇಕಂತಂದರೆ ಈ ಒಂದು ವ್ಯಾಕ್ಯೂಮ್ ಕ್ಲೀನರಲ್ಲಿ 3D ಲೇಸರ್ ಸೆನ್ಸರ್ ಇರುವಂಥದ್ದು ಆಯಿತಾ. ಆಗಲೇ ಹೇಳ್ದಂಗೆ ಈ ಒಂದು ಸೆನ್ಸರ್ನ ಮುಖಾಂತರ ಮನೆಯನ್ನು ಆಟೋಮೆಟಿಕ್ ಆಗದೆ ಮ್ಯಾಪ್ ಮಾಡಿಕೊಳ್ಳುತ್ತೆ ಮತ್ತು ಇದರಲ್ಲಿ ಒಂದು ಕಾರ್ಪೆಟ್ ಡಿಟೆಕ್ಷನ್, ಏನಾದರೂ ಕಾರ್ಪೆಟ್ ಇದೆ ಅಂತಂದರೆ ಅಥವಾ ಏನಾದರೂ ಒಂದು ವಸ್ತು ಇದೆ ಅಂತಂದರೆ ಅದಕ್ಕೆ ಟಚ್ ಮಾಡಲ್ಲ. ಕಾರ್ಪೆಟ್ ಇದೆ ಅದ್ರ ಮೇಲೆ ಹತ್ಬಿಟ್ಟು ಕ್ಲೀನ್ ಮಾಡುತ್ತೆ. ಮನೇಲಿ ವಸ್ತು ಆ ಕಡೆ ಈ ಕಡೆ ಏನಾದರೂ ಇದೆ ಅಂತಂದರೆ ಅದನ್ನು ಡಿಟೆಕ್ಟ್ ಮಾಡಿಕೊಂಡು ಅದೆಲ್ಲಿದೆ ಸ್ವಲ್ಪ ಜಾಗ ಹುಡುಕೊಂಡು ಆ ಕಡೆ ಈ ಕಡೆ ಎಲ್ಲ ಕ್ಲೀನ್ ಮಾಡಿಕೊಳ್ಳುತ್ತೆ ಆಯಿತಾ. ಒಂದು ಒಳ್ಳೆ ವಿಷಯ, ಒಳ್ಳೆ ಸೆನ್ಸರ್ ಇರುವಂಥದ್ದು, ತುಂಬ ಆ್ಯಕ್ಯುರೇಟ್ ಆಗಿ ಮನೆಯನ್ನು ಮ್ಯಾಪ್ ಮಾಡಿಕೊಡುತ್ತೆ ಮತ್ತು ಫಾಲ್ ಡಿಟೆಕ್ಷನ್ ಕೂಡ ಇರುವಂಥದ್ದು. ಮಲ್ಟಿಪಲ್ ಫ್ಲೋರ್ಸ್ ಇದೆ ಅಂತ ಅಂದರೆ ಆ ಒಂದು ಸ್ಟೇರ್ ಕೇಸಿಂದ ಕೆಳಗೆ ಹೋಗಲ್ಲ, ಅದು ಗೊತ್ತಾಗ್ಬಿಡುತ್ತೆ ಸ್ಟೇರ್ ಕೇಸಿಂದ ಮುಂದಕ್ಕೆ ಹೋಗಬಾರ್ದು ಅಂತ. ಸೊ ಫಾಲ್ ಡಿಟೆಕ್ಷನ್ ಕೂಡ ಇದರಲ್ಲಿರುವಂಥದ್ದು. ಸೊ ಸೂಪರ್ ವಿಷಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಆಯಿತಾ. ಇನ್ನು ಬ್ಯಾಟ್ರಿ ಬಗ್ಗೆ ಮಾತನಾಡಬೇಕಂತಂದರೆ ಈ ಒಂದು ವ್ಯಾಕ್ಯೂಮ್ ಕ್ಲೀನರ್ನಲ್ಲಿ 2600 mAh ಕೆಪಾಸಿಟಿಯ ಬ್ಯಾಟ್ರಿ ಇರುವಂಥದ್ದು. ಈ ಬ್ಯಾಟ್ರಿ ಮುಖಾಂತರ ಇದು ಕಂಟಿನ್ಯೂಸ್ ಆಗಿ 90 ನಿಮಿಷಗಳ ಕ್ಲೀನಿಂಗನ್ನು ಮಾಡಬಲ್ಲಂಥ ಸಾಮರ್ಥ್ಯ ಇರುವಂಥ. ಡಿಪೆಂಡ್ಸ್ ಆನ್ ನೀವು ಯಾವ ಒಂದು ಮೋಡ್ನಲ್ಲಿ ಇದನ್ನು ಕ್ಲೀನ್ ಮಾಡ್ತಾ ಇದ್ದೀರಾ ಅಂತ. ಟರ್ಬೋ ಮೋಡಲ್ಲಿ ಸ್ವಲ್ಪ ಬ್ಯಾಟ್ರಿ ಕಡಿಮೆ ಬರ್ಬೋದು ಮತ್ತು ನಿಮಗೆ ನಾರ್ಮಲ್ ಒಂದು ಸೈಲೆಂಟ್ ಮೋಡ್ ಅಂತ ಇದೆ ಆಯಿತಾ, ತುಂಬ ಜಾಸ್ತಿ ಸೌಂಡೇ ಆಗಲ್ಲ. ಸೊ ಅಷ್ಟು ಸೈಲೆಂಟಾಗಿ ಕ್ಲೀನ್ ಮಾಡ್ಕೊಂಡು ಹೋಗುತ್ತೆ ಆಯಿತಾ. ಸಣ್ಣ ಸಣ್ಣ ಒಂದು ಈ ಸ್ಟೆಪ್ ಮಾರ್ಕ್ ಇರುತ್ತೆ ನೋಡಿ, ಸ್ಮಡ್ಜಸ್ ಥರ ಆಗಿರುತ್ತೆ ನೆಲದ ಮೇಲೆ, ಕಾಲಿನ ಮಾರ್ಕ್ ಆಗಿರ್ಬೋದು, ಗ್ರೇವಿ ಆಗಿರ್ಬೋದು, ಏನೋ ಕೆಳಗೆ ಬಿದ್ದಿದೆ ಪ್ರತಿಯೊಂದನ್ನು ಕೂಡ ತುಂಬ ಈಸಿಯಾಗಿ ಸೈಲೆಂಟಾಗಿ ಕ್ಲೀನ್ ಮಾಡ್ಕೊಂಡು ಹೋಗಿ. ಡಿಪೆಂಡ್ಸ್ ಆನ್ ಮೋಡ್ಗಳ ಮೇಲೆ ಬ್ಯಾಟ್ರಿ ಬ್ಯಾಕಪ್ ನಿಮಗೆ ಸಿಗ್ತಾ ಇರುವಂಥದ್ದು. ಸೊ ನೀವೇನಾದರೂ ಇದನ್ನು ಪರ್ಚೇಸ್ ಮಾಡಬೇಕು ಅಂತಿದ್ದೀರಾ ಅಂತ ಅಂದರೆ ಅಥವಾ ನಿಮಗೆ ಡೆಮೋ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀನಿ. ಡೆಮೋನ ನೋಡಿ ನೀವು ಯೂಸ್ ಮಾಡಿ ನಂತರ ಈ ಒಂದು ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ನ ಬುಕ್ ಮಾಡ್ಕೊಬೋದು. ಪರ್ಸನಲಿ ನಾನು ಯೂಸ್ ಮಾಡ್ದಂಗೆ ನೆಲ ಅಂತೂ ಸಕ್ಕತ್ತಾಗಿ ಒರೆಸುತ್ತೆ, ಹೆವಿ ಅಂದರೆ ಹೆವಿ ಸಖತ್ತಾಗಿ. ನಾನು ತುಂಬ ಯೂಸ್ ಮಾಡಿದ್ದೀನಿ ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ನ. ನನಗೆ ಅನ್ನಿಸ್ದಂಗೆ ಇದು ನೆಲ ಒರೆಸೋದಲ್ಲಿ ಬೆಸ್ಟ್ ಅಂತ ನನಗಂತೂ ಅನ್ನಿಸ್ತು, ಯೂಸ್ ಮಾಡೋದ್ರಲ್ಲಿ ನಂಬರ್ 1 ಅಂತ ಅನ್ನಿಸ್ತು. ಮತ್ತು ಸಕ್ಷನ್ ಪವರ್ ಏನಿದೆ ಅದು ಕೂಡ ತುಂಬ ಚೆನ್ನಾಗಿರುವಂಥದ್ದು. ಕಸವನ್ನು ಆ ಕಡೆ ಈ ಕಡೆ ಎದ್ದು ಮಾಡಲ್ಲ, ಆ ಕಡೆ ಈ ಕಡೆ ತಳ್ಳಲ್ಲ, ತುಂಬ ಚೆನ್ನಾಗಿ ಕಸವನ್ನು ಎತ್ತುತ್ತೆ. ವೆಟ್ ಕಸವನ್ನು ಕೂಡ ತುಂಬ ಚೆನ್ನಾಗಿ ಎತ್ತುತ್ತೆ. ಸೊ ಹೆವಿ ಇಂಪ್ರೆಸ್ ಮಾಡ್ತು, ಇಷ್ಟೊಂದು ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅದು ಕೂಡ ನಮ್ಮ ಭಾರತದ ಬ್ರ್ಯಾಂಡು. ಸೊ ಸೂಪರ್ ಆಗಿದೆ, ನನಗಂತೂ ಇಂಪ್ರೆಸ್ ಮಾಡ್ತು. ಅದರಲ್ಲೂ ಕೂಡ ಒಂದು ರಿಮೋಟ್ ಹೆವಿ ಯೂಸ್ ಆಗುತ್ತೆ. ಆರಾಮಾಗಿ ಇದನ್ನು ನಾವು ಅಪ್ಪ ಅಮ್ಮಂಗೋ ಅಥವಾ ಅಜ್ಜಿ ತಾತಂಗೆ ಕೊಡ್ಬೋದು ಈಸಿಯಾಗಿ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಸೊ ಸೂಪರ್ ಅಂತೀನಿ. ಸೊ ಇದಿಷ್ಟು ಈ ಒಂದು ಯುರೇಕಾ ಫೋರ್ಬ್ಸ್ ಅವರ ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್. ಸೊ ನಿಮಗೆ ಇದು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋ ನಮ್ಮ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಸಬ್ಸ್ಕ್ರೈಬ್ ಮಾಡೋದು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ನಮ್ಮ ವಿಡಿಯೋದಲ್ಲಿ.